ಅಮೆರಿಕದ ಬಾಲ್ಟಿಮೋರ್ನಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಯೋಗೀಶ್ ಮತ್ತು ಪ್ರತಿಮಾ ಮತ್ತು ಮಗು. ಹೀಗಾಗಿ ಇಲ್ಲಿ ಅವ್ರನ್ನ ಬಾಡಿ ತವರಿಗೆ ತರಬೇಕು. ಹೀಗಾಗಿ ಸಿ ಎಂ ಭೇಟಿಗೆ ಅವರ ಕುಟುಂಬ ಬಂದಿದೆ. ಹೀಗಾಗಿ ಯೋಗೀಶ್ ಅವರ ತಾಯಿ ಶೋಭವನ್ನು ಬಿತ್ತಿದ್ದಾರೆ. ಅಮ್ಮ, ಈಗ ಸಿ ಎಂ ಏನು ಭೇಟಿ ಮಾಡಿದೆ, ಏನಂತ ಹೇಳಿದ್ರಿ ಸಿ ಎಂ? ಸರ್, ಅದೇ 4-5 ದಿವಸದಿಂದ ನಮ್ಮ ಮಗ ಮತ್ತು ಸೊಸೆ ಮತ್ತು ಮೊಮ್ಮಗು ಯು ಎಸ್ ಎ ಮೇರಿಲ್ಯಾಂಡ್ ಸ್ಟೇಟ್ ಬಾಲ್ಟಿಮೋರಲ್ಲಿ ತೀರೋಗಿದ್ದಾರೆ ಅಂತ ನಮಗೆ ಅಲ್ಲಿಂದ ಪೊಲೀಸ್ನವರಿಂದ ನಮ್ಮ ಎರಡನೇ ಮಗುಗೆ ಸುದ್ದಿ ಬಂದಿದೆ ಸರ್. ಅದೇ ನಮಗೆ ಶಾಕ್ ಆಗಿದೆ, ಯಾಕೆ ತೀರೋಗಿದ್ದಾರೆ ಅವರು ಅಂತ ನಮಗೆ ಮಾಹಿತಿ ಇಲ್ಲ, ಹೆಂಗೆ ಅಂತಲೂ ಗೊತ್ತಿಲ್ಲ ಸರ್. ಅದಕ್ಕೆ ನಾವು ಈಗ ಅದನ್ನು ಬೇರೆ ರೀತಿ ತರಿಸ್ಕೊಳಕ್ಕಾಗಂಗಿಲ್ಲ, ಸರ್ಕಾರದ ಮೂಲಕನೇ ತರಿಸ್ಬೇಕು. ನಾವು ಅಷ್ಟೊಂದು ಇದು ಆರ್ಥಿಕವಾಗಿ ನಾವು ನಮ್ಮ ಹತ್ರ ಏನೂ ಇಲ್ಲ. ಹಂಗಾಗಿ ನಾವು ಮಧ್ಯಮ ವರ್ಗದ ಜನಗಳು, 3 ಜನನೂ ತರ್ಸೋಕ್ಕಾಗೋದಿಲ್ಲ ಅಂತ ನಾವು ಸಿ ಎಮ್ ಸಾಹೇಬ್ರ ಹತ್ರ ಕೇಳಿದ್ವಿ ಸರ್. ಅವರು ಭರವಸೆ ಕೊಟ್ಟಿದ್ದಾರೆ, ನಮ್ಮ ಕಡೆಯಿಂದ ಏನಾಗುತ್ತೆ, ಸರ್ಕಾರದಿಂದ ಏನಾಗುತ್ತೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಸರ್. ಭರವಸೆ ಕೊಟ್ಟಿದ್ದಾರೆ. ಹ್ಞೂ ಸರ್. ಮತ್ತು ನಿಮ್ಮ ನಿರೀಕ್ಷೆ, ನೀವು ಆ್ಯಕ್ಚುಲಿ ಮತ್ತೆ ಪುನಃ ಅಮೆರಿಕಕ್ಕೆ ಹೋಗ್ತೀರಾ ಅಥವಾ ಹೆಂಗೆ, ನೀವು ಕುಟುಂಬ ಹೋಗಿತ್ತಾರೋ ಅಥವಾ ಸರ್ಕಾರನೇ ತಂದುಕೊಡ್ಲಿ ಅಂತ ಹೇಳ್ತೀರಾ ಸರ್? ಸರ್, ನಮಗೆ ಸರ್ಕಾರನೇ ತರಿಸ್ಕೊಟ್ರೆ ತುಂಬ ಒಳ್ಳೆಯದು ಸರ್. ತುಂಬ ದೂರ ಇರೋದ್ರಿಂದ ನಾವು ಏನು ಹೋಗ್ಬೇಕು ಅಂತ ಏನಿಲ್ಲ. ಸಂದರ್ಭ ಸನ್ನಿವೇಶ ಅಲ್ಲೇ ಸರ್ಕಾರದವರು ಯಾರಾದ್ರೂ ಕುಟುಂಬದವರು ಬೇಕು ಅಂತ ಅಂದರೆ ಯಾರಾದರೂ ಮತ್ತೆ ಹೋಗೋ ವ್ಯವಸ್ಥೆನೂ ಸರ್ಕಾರನೇ ಮಾಡಿಕೊಡ್ಬೇಕು ಸರ್. ನಾವು ತುಂಬಾ ಸಂಕಟದಲ್ಲಿದ್ದೀವಿ, ಏನು ಮಾಡಬೇಕು ಅಂತಲೇ ತೋಚ್ತಾ ಇಲ್ಲ ಸರ್. ನಮ್ಮ ಅದಕ್ಕೆ ಮಾಧ್ಯಮದವ್ರ ಮೂಲಕ ಬೇಡ್ಕೊಂತೀವಿ, ನೀವು ಸ್ವಲ್ಪ ನಮಗೆ ಸಹಾಯ ಮಾಡಬೇಕು. ರೀಸನ್ ಏನಾದರೂ ಗೊತ್ತಾಯ್ತಮ್ಮ, ಏನಕ್ಕಾಯಿತು ಅಂತೇಳಿ ಒಂದಿಷ್ಟು ಬೇರೆ ಬೇರೆ ಥರ ಚರ್ಚೆ ನಡೀತಾ ಇದೆ, ಹೀಗಾಗಿ ಏನಾಯಿತು ಅಂತೇಳಿ ಏನಾದ್ರು ಐಡಿಯಾ ಇದೆ ಮೇಡಮ್? ಏನಾಯ್ತು ಅಂತಲೂ ಗೊತ್ತಿಲ್ಲ ಸರ್. ಶೂಟ್ ಔಟ್ ಆಗಿದೆ ಏನು ಅಂತ ಹೇಳ್ತಾರೆ, ಅದು ಗೊತ್ತಿಲ್ಲ ಸರ್. ಅಲ್ಲಿ ನಾವು 3 ಜನದ್ದು ಬಾಡಿನೇ ನೋಡಿಲ್ಲ ಸರ್. ಅವ್ಳ ಮನೇಲಿ ಇದಾವೋ, ಹಾಸ್ಪಿಟ್ಲ್ ಇದಾವೋ, ಏನೂ ಗೊತ್ತಿಲ್ಲ ಸರ್. ನಾನು ಏನು ಗೊತ್ತಿಲ್ಲ, ಬಾಡಿನೇ ನೋಡಿಲ್ಲ, ಮುಖನೇ ನೋಡಿಲ್ಲ 3 ಜನದ್ದು ನಾವು. ಹ್ಞೂ ಸರ್. ಹ್ಞೂ ಸರ್, ಆತಂಕ ಇದೆ. ಏನಾಗಿದೆ, ಯಾರಾದರೂ ಮಾಡಿದಾರೋ, ಅವರೇ ಮಾಡ್ಕೊಂಡಿದಾರೋ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ಕೊನೆ ಬಾರಿ ನೀವು ಯಾವಾಗ ಮೇಡಮ್ ಮಾತಾಡಿದ್ದು ನಿಮ್ಮ ಮಗನ ಹತ್ರ? ಈಗ 10 ದಿವಸದಿಂದ ಮಾತಾಡಿದ್ವಿ ಸರ್. ಏನೂ ಇಲ್ಲ ಸರ್, ಆಫೀಸ್ಗೆ ಹೋಗ್ತಾ ಇದ್ದೀನಿ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಷ್ಟು ಮಾತಾಡಿದ್ರು. ಇಲ್ಲ ಸರ್, ಯಾವತ್ತು ಯಾವ ಸಮಸ್ಯೆನೂ ಅವ್ರು ಎಂದೂ ನಮ್ಮ ಹತ್ರ ಹಂಚ್ಕೊಂಡಿರಲಿಲ್ಲ, ಏನೂ ಹೇಳಿರಲಿಲ್ಲ ಸರ್. ಓಕೆ, ಇದಿಷ್ಟು ಇಲ್ಲಿ ಯೋಗೀಶ್ ಅವರ ತಾಯಿ ಶೋಭಾ ಅವರು ಮಾತುಗಳು. ಅವರು ಕೂಡ ನೋವಿದೆ, ಹೀಗಾಗಿ ಮಧ್ಯಮ ವರ್ಗ ಈ ಸರ್ಕಾರನೇ ಬಾಡಿ ತಂದುಕೊಟ್ರೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ಧನರಾಜ್ ಜೊತೆ ರೂಪೇಶ್, ಬೈಂದೂರು, ಪವರ್ ಟಿವಿ, ಬೆಂಗಳೂರು.